ಶ್ರೀಚಿದಾನಂದಾವಧೂತ ವಿರಚಿತ ಶ್ರೀದೇವಿ ಮಹಾತ್ಮೆ 8ನೇ ಅಧ್ಯಾಯ. ಮಹಾಲಕ್ಷ್ಮಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ್ದು. ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ತಾಂ ಮಹಿಷಾಸುರೇಶ್ವರನ. ಉಸುರಲೇನೈರಕ್ಕಸರ ಬಲನಸಿದುದಾರಣ ರಂಗದಲ್ಲಿ ಜೀವೆಸಗಿ ನಿಂದವರಿಲ್ಲ ಶಾಂಭವಿ ಶಸ್ತ್ರಘಾತದಲ್ಲಿ. ಕಸಮಳವು ನೆಣವಸೆಯು ಮಜ್ಜೆಯು ಹೊಸರ ಕುತದ ನದಿಗಳ ಹರಿದವು ದೆಶೆ ದೆಶೆಗೆ ಓಡಿತ್ತು ಪರಬಲ ದೇವಿಯು ಪಟಳಕ್ಕೆ. ನೋಡಿದನು ಮಹಿಷಾಸುರನು ಬಲಕೇಡ ಚಿಕ್ಷುರ ಮಹಾಬಿಡಾಲರು ರೂಢಿ ಗೊರಗಲು ಕಂಡು ಕಾಲು ಭೈರವನ ತೆರನಂತೆ. ತೀಡಿದನು ಬಾಲವನು ಹೊಡೆದನು ಆಡಲೇಂ ಭೂಮಿಂಗೆ ಸಾಗರ ಕೂಡಿದವು ಮುಂಚಿದವು ಧ್ರುವ ಮಂಡಲಕ್ಕೆ ಕೇಳೆಂದ. ಖುರದ ಪೆಟ್ಟಿಗೆ ಭೂಮಿ ಬಿಚ್ಚಿತು ಅರರೆ ಶೃಂಗವಿದಾರಿತಕ್ಕೆ ಧರೆ ಹಿರಿದು ಮೇಲಕ್ಕೆ ಎತ್ತಿದುದು ಚಿಡಿ ಚಾಪಿಯಂದದಲ್ಲಿ. ಭರದ ಮೂಗು ಶ್ವಾಸ ಗಾಳಿಗೆ ತೆರಳಿದರು ಹರಿಹರರು ದಿವಿಜರು ಅರಮೆರಿಲ್ಲದೆ ಹಾರಿದರು ಧ್ರುವ ಮಂಡಲಕ್ಕೆಂದ. ಕೇಳ್ಚಕ್ಷುವಿನ ಕಿಡಿಗಳು ತೀರಿಸಿದ ವೈಸುರರ ಪುರಗಳ ತೋರಿತು ಶ್ವಾಸದಲ್ಲಿ ಹೊಗೆ ಕಾಲ್ಮೇಘದಂದದಲ್ಲಿ. ಘೋರ ರಕ್ಕಸನಿವನು ಮಹಾಮಾರಿಯಲ್ಲದೆ ಅಸುರನಲ್ಲವು ಕಾರಣಿಕ ದೇವೆಂತು ಕಾದುವಳೆಂದರ ಜಹರರು. ಬೊಬ್ಬೆ ಇಕ್ಕಲು ದೇವಿ ಸಿಂಹವು ಬೆಬ್ಬಳಿಸಿದುದು ಹಾರಿ ಬಿದ್ದುದು ಬೊಬ್ಬೆಗೆಯು ಮಹಾಪ್ರಮಥ ಗಣ ದೇವತೆಗಳ ಪ್ರಾಣಗಳು. ತಬ್ಬಿದವು ಕಂಠದಲ್ಲಿ ಧೈರ್ಯದಲ್ಲೊಬ್ಬಿಬ್ಬರಜ ಹರಿಹರರು ಇರೆ ಗಬ್ಬ ಬಿಚ್ಚುತ್ತಲಿತ್ತು ಮಹಾಬ್ರಹ್ಮಾಂಡ ಕೇಳೆಂದ. ಸಾವಿರದಲೇಳ್ನೂರು ಕ್ಷೋಣಿಯು ಭೂವಳೇಶರು ಸಹಿತಲ ಸುರರ ದೇವ ಮಹಿಷಾಸುರನು ಕವಿದನು 4 ದಿಕ್ಕಿನಲಿ. ದೇವಿ ಕಟ್ಟಿಪಿ ಚಂಡಿಯನು ಪರದೇವಿಗೆಯು ಬಲೆ ಬೀಸಿ ಹಿಡಿಯಂದಾವಿಗಡ ಖಳಕೊಂಡ ಮಹ ಉದ್ದಂಡ ಕಾರ್ಮುಕವಾ. ಸುರಿದ ದೇವಿಯ ಮೇಲೆ ಶರಗಳ ಭರಸಿಡಿಲ ತೆರನಂತೆ ಅಸುರನ ಶರವನಾನಲು ದೇವಿಯಲ್ಲದೆ ಹರಿಹರರಿಗುಂಟೆ. ಹರಿಗಡಿದಳ ಶರವಧನು ಧ್ವಜ ಹರಿದು ಬಿದ್ದವು ಕವಚ ಬಿರಿದುದು ಹೊರಳಿದವು ಹಯಸಾರಥಿಯ ಮುಂಡಗಳು ಕೇಳೆಂದ. ಕೊಂಡನವ ಘನ ದುರುಲು ಪಾಶಪಿ ಚಂಡಿ ಕಟ್ಟುವೆ ನೆನುತ ಒಗೆಯಲು ಮಂಡಿಸಿತು ಸಿಂಹಕ್ಕೆ ದೇವಿಂಗೊಂದೆ ಸೂತ್ರದಲ್ಲಿ. ಖಂಡಿಸಿದಳದ ಖಡ್ಗದಿಂದ ಮುಸುಂಡಿ ಖಳಮಹ ಚರ್ಮ ಖಡ್ಗವ ಕೊಂಡು ಹೊಯ್ದನು ಕೇಸರಿಯ ಸಹವಾಗಿ ದೇವಿಯನು. ತಪ್ಪಿಸುತ್ತಲಾ ಖಳನ ಘಾಯವ ದೊಪ್ಪನೆಯು ಇಕ್ಕಿ
ಸಿಕ್ಕಿದಳು ಗದೆಯಲಿ ಉಬ್ಬರಿಸಿ ಖಳ ಕಳೆದ ಮಹಗದೆಯ ಗಾಯವನು. ತಪ್ಪದಲೆ ಮತ್ ಹೊಯ್ದ ಖಡ್ಗದಿ ತಪ್ಪಿಸಿಯ ಪರದೇವಿ ವಜ್ರದಿ ಚಪ್ಪರಿಸಿದಳು ಕಡಿದಳ ಮಹ ಖಡ್ಗ ಚರ್ಮವನು. ಅಡರಿದನು ಮಹಗಜವ ಸಿಂಹದ ಬುಡಕ್ಕೆ ಆನಿಸಿ ಆಪರಾಂಬನ ಮುಡಿಯ ಮೇಲೆಯು ಹೊಯ್ದ ಖಡ್ಗದೆ ಮುತ್ತು ಸೂಸಲಿಕೆ. ಕಡಿದಳ ಖಡ್ಗವನು ಅವನನು ಕೆಡಹಿದಳು ಗಜದಿಂದ ಶೂಲದಿ ಮಡುಹಿದುದು ಮಹಸಿಂಹ ಕರದಲ್ಲಿ ಗಜವು ಕೇಳೆಂದ. ಹೇಳ್ವೆನೇನ್ ಮಹಿಷಂಗೆ ದೇವಿಗೆ ಕಾಳಗವು ಬಹಳಾಯ್ತು ಸಾವಿರ ತೋಳಿನಿಂದಲಿ ಕಾದಿದಡೆ ತೀರದು ಮಹಾಯುದ್ಧ. ಮೇಲೆ ಮೇಲೆಯು ಒತ್ತಿ ದೇವಿಯ ಕಾಲುಗಳ ನಿಡಿಸಿದನು ಹಿಂದಕ್ಕೆ ಸೀಳುವೆನು ಬಿಡೆನೆನುತ ಬೊಬ್ಬೆಯ ನಿಕ್ಕಿದನು ಮಹಿಷ. ಸುರಿದಳಾಗ ಪರಾಂಬನಾನಾ ಪರಶು ಕಕ್ಕಡೆ ಕುಂತ ಮುದ್ಗರ ಸುರಗಿ ಬಲ್ಲಿಹ ಮುಸಲ ಶೂಲವು ಚಕ್ರ ಡೊಂಕಣೆಯು. ಸರಳು ಗದೆಯು ಮುಸುಂಡಿ ಭಲ್ಲೆಯು ಪರಿಪರಿಯ ಶಸ್ತ್ರದಿ ಸಹಸ್ರದ ಕರಗಳಲ್ಲಿ ಸುರಿ ಸುರಿದು ಬೇಸತ್ತಳು ಮಹಾದೇವಿ. ನೋಡಿದವರಾರಿಲ್ಲ ಯುದ್ಧವ ಗಾಢ ಮಹಘೋರಬ್ಬರಕ್ಕೆ ತನು ನೀಡಿದರು ದೇವತೆಗಳು ಮೂರ್ಛಿತರಾಗಿ ಮೈಮರೆದು. ನೋಡಿದವರೊಬ್ಬಿಬ್ಬರಿದ್ದರು ಆಡಲೇನ್ ಹರಿರುದ್ರ ಕಮಲಜ ಕೂಡೆ ಹೊಗಳುತ್ತಲಿದ್ದರೈ ಮಹಿಷನ ಪರಾಂಬನನು. ಒತ್ತಿದುದು ಧರೆ ಶಸ್ತ್ರ ತನುವಿನ ಒತ್ತಿ ಬೀಳಲಿ ಕಾಗ ಕಿಡಿ ನೆಗೆದೆತ್ತಿದವು ಸುರ ನದಿಯ ತೃಷೆಯದು ಅಡಗದಿರುತ್ತಿರಲು. ಬತ್ತಿಸಿದ ವೈಶರಧಿ ಉರಿ ಹೊಗೆ ಸುತ್ತಿದುದು ಬ್ರಹ್ಮಾಂಡದಗಲಕ್ಕೆ ಮತ್ತೆ ಏಂ ಪೇಳುವೆನು ಕೇಳ್ ಮಹಿಷಾಸುರನ ಭರವಾ. ಮತ್ತೆ ಕೊಂಡನು ಚರ್ಮ ಖಡ್ಗವನೊತ್ತಿದನು ಪರದೇವಿಯನ್ನೈವತ್ತು ಹೆಜ್ಜೆಯ ಹಿಂದಕೆಯು ಕುಬು ಬಿಕ್ಕಿ ಸಿಂಹವನು. ಸುತ್ತಿದನು 300 ಬಾರಿಯು ಎತ್ತಿ ಹಾಕಿದಳವನ ದರ್ಪವ ಚಿತ್ತವಿಟ್ಟೆ ಕೇಳಿ ಶೌನಕರೆಂದನಾ ಸೂತ. ಉಸುರುಗರೆಯಲು ಹಾರಿದವು ಗಿರಿ ದೆಸೆ ದೆಸೆಗೆ ಮಹದೈತ್ಯ ಕೂಗಿಗೆ ಬಸಿರು ಬಿಚ್ಚುತ್ತಲಿತ್ತು ಸಿಂಹಕ್ಕೆ ಹೇಳಲೇನದನು. ಸಸಿನೆಯೊದೆದನು ಸಿಂಹ ಶಿರವನು ಬಸವಳಿಯುತ್ತಾ ಸಿಂಹ ಮೂರ್ಛೆಯ ಲಸಿಯಲಪ್ಪಳಿಸಿದನು ಪರದೇವತೆಯ ಕೇಳೆಂದ. ಹೂಡಿದರು ಮಂಡೆಗಳ ಖಳಶಿವೆಯಾಡಲೆ ಮಂಡೆಗಳ ಹತಕೆಯು ರೂಢಿ ತಗ್ಗಿತು ಉದಕ ಚಿಮ್ಮಿತು ಸುರ ನದಿಯ ತನಕ. ಪಾಡ ಕಾಣದೆ ಮಹಿಷ ದೇವಿಗೆ ಖಾಡ ಖಾಡಿಯಲಿಂದಲಿರುವರು ಕೂಡೆ ಹೊಯ್ದಾಡಿದರು ಬ್ರಹ್ಮಾಂಡೊಡೆವ ತೆರನಂತೆ. ಔಡುಗಚ್ಚುತಲಾಪರಾಂಬನು ಸವರಿಯ ಸುರನ ಹೊಯ್ದು ಶೂಲದಿ ತಿವಿದಳವನನು ಗದೆಯ ಲಪ್ಪಳಿಸಿದಳು ನಡು ಶಿರವ. ಕವಲು ಗೋಲಿಲೆ ಕಡಿದಳಸಿಯನು ಅವನು ಕೊಂಡನು ಗದೆಯ ಮಧ್ಯೆಯು ಹವಣಿಸಿಯೇ ತಾ ಹೊಯ್ದ ಮಹಾಲಕ್ಷ್ಮಿಯನು ಕೇಳೆಂದ. ದೇವಿ ದೇಹದ ಮೇಲೆ ಮುರಿದವು ಕೇವಲಾಯುಧವನ ದೇಹದಿ ಭೂವಳೆಯ ಮೇಲುದುರಿದವು ಅಲಗುಗಳು ಪುಡಿಯಾಗಿ. ಆವ ಬಣ್ಣಿಪ ಯುದ್ಧ ವಿವರವ ಸಾವು ತೋರದು ಮಹಿಷಗೆಯು ಮತ್ತಾವ ದೇವರ ಭಜಿಸಿ ಪಡೆದನು ಸತ್ವವಿದನೆಂದ.
ನುಡಿದನು ಬಹುಗಿರಿಯ ದೇವಿಯ ನೆತ್ತಿ ಮೇಲೆಯು ಹಾಕಲಿಕ್ಕವ ಕತ್ತರಿಸಿದಳು ಶರದಿ ಮಹಿಷಾಸುರಗೆ ಪರದೇವಿ. ಮತ್ತೆ ನುಡಿದಳು ಮೂಢ ಕ್ಷಣ ಕ್ಷಣ ಕೊತ್ತಿಯಾತಕ್ಕೆ ಬರುವೆ ಮಧುವನು ಮತ್ತೆ ಕೊಂಡ ಬಳಿಕ ಘರ್ಜಿಸು ಎಂದಳಾ ದೇವಿ. ಪಾನ ಮಾಡು ಪರಾಂಬ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೆ ಒರಗುವನೆಂದು ಹರಿಹರ ರಾಗ ಕೂಗಿಡಲು. ತಾನು ಕೊಂಡಳು ಮಧುವ ಕಂಗಳೊಳಾನಿತೈ ಮಹ ಕೆಂಪು ಪರವಶ ತಾನೆಯಾದಳು ಹೂಂಕರಿಸಿದಳು ಕೋಪದಲ್ಲಿ ದೇವಿ. ನಡೆದು ಒದೆದಳು ರಕ್ಕಸನ ಕಾಲಡಿಯೊಳಗೆ ಕೆಡಹಿದಳು ಶೂಲದಲೊಡನೆ ತಿವಿದಳು ಎದೆಯ ಶಿರವನು ಮೆಟ್ಟಿ ಪಾದದಲ್ಲಿ. ಕಡಿದಳಾ ಖಡ್ಗದಲ್ಲಿ ತಲೆಯನು ಮಡಿದ ಮಹಿಷಾಸುರನು ದೇವತೆಗಳಡಿಗಡಿಗೆ ಎಚ್ಚೆತ್ತರೈ ಜಯ ಜಯತು ಜಯವೆನುತಾ. ಮಹಿಷರೂಪಿನ ರಕ್ಕಸನು ತಾ ಮಹಿಗೆ ಒರಗಲಿ ಕಾಗಳ ಸುರರು ಅಹಹ ಸತ್ತನೆ ಮಹಿಷಸುರನ ಉಳಿಯುವುದಿಲ್ಲೆಂದು. ಬಹಳ ಬಗೆಯಲಿ ಮುತ್ತೆ ದೇವಿಯು ಬಹುಶಸ್ತ್ರದಿಂ ಹೊಡೆದು ಕೆಡಹಲು ಮಹರಣವು ತೋರಿತ್ತು ಮಹಿಷನ ಸುತ್ತು ಮುತ್ತೆಂದ. ದೊರೆ ಸಹಸ್ರೇಳ್ನೂರು ಕ್ಷೋಣಿಗಳೊರ ಸೊರಸಿ ಮಡಿಯಲ್ಕೆ ಅಂತೆಲ್ಲರಸು ತ್ರಿಸಹಸ್ರೇಳ್ನೂರು ಕ್ಷೋಣಿ ಮಹಶಂಖ. ಅರಸುಗಳ ಬಲವೆಂತೋ ಸರ್ವಕ್ಕರಸು ಮಹಿಷಾಸುರನೊರಗೆ ಹರಿದುದದು ನದಿಗಳ ಸಹಸ್ರಗಳಾಗಿ ಕೇಳೆಂದ. ಸುರಿದರ ಮರರು ಪುಷ್ಪವೃಷ್ಟಿಯ ಪರಮ ಮಂಗಳೆಯಡಿಗೆ ಬಂದೆ ಹರಸಿ ಎತ್ತಿದರಾಗ ಮಹಜಯ ಮಂಗಳಾರತಿಯ. ತರಿದೆ ಮಹಿಷಾಸುರನ ಎಮ್ಮನು ಪೊರೆದೆ ಕರುಣದಿ ದೇವಿಯಂದೆ ಕರಮುಗಿದು ನೆನೆದರು ಚಿದಾನಂದಾತ್ಮ ಗುರುವರನ. इति श्रीमत्परमहंस परिव्राजकाचार्य श्रीचिदानंद गुरुवर्य चरणपद्मद्विरेफ श्रीचिदानंदावधूत विरचित पार्वती महात्म्यों महिषासुरवधो नाम अष्टमोऽध्यायः संपूर्णम्. अंतु अध्याय 8 1373 ಮಂಗಳಮಸ್ತು.